ಹೋಲಿ ಅಂದರೆ ಬಣ್ಣಗಳ ಹಬ್ಬ. ಮೊದಲೆಲ್ಲ ಹೋಲಿಗೆ ನೈಸರ್ಗಿಕ ಬಣ್ಣ ಅಂದರೆ ನ್ಯಾಚುರಲ್ ಕಲರ್ಸನ್ನು ಉಪಯೋಗಿಸ್ತಿದ್ರು. ಬಟ್ ಇವಾಗ ಈ ಸಿಂಥೆಟಿಕ್ ಕಲರ್ಸ್, ಆರ್ಟಿಫಿಷಿಯಲ್ ಡೈಸಿಂದ ಈ ಸ್ಕಿನ್ ಇರಿಟೇಷನ್, ಅಲರ್ಜಿ, ಐ ಇರಿಟೇಷನ್, ವಾಟರ್ ಪೊಲ್ಯೂಷನ್ ಎಲ್ಲ ಜಾಸ್ತಿ ಆಗ್ತಾಯಿದೆ. ಬಟ್ ನೀವು ನೋಡಿದರೆ ನಮ್ಮ ಹಬ್ಬಗಳಿರ್ಬೋದು ಅಥವಾ ಅದರಲ್ಲಿರುವಂಥ ಆಚರಣೆಗಳು ಇವೆಲ್ಲವೂ ಕೂಡ ಪ್ರಕೃತಿಗೆ ಪೂರಕವಾಗಿರುವಂಥದ್ದು. ಇದರಿಂದ ಪ್ರಕೃತಿಗೆ ಯಾವುದೇ ಹಾನಿ ಆಗ್ತಿರ್ಲಿಲ್ಲ, ನಮಗೂ ಯಾವುದೇ ರೀತಿ ಹಾನಿ ಆಗ್ತಿರ್ಲಿಲ್ಲ. ಉದಾಹರಣೆಗೆ ಹೋಲಿಯಲ್ಲಿ ಬಳಸುವಂಥ ಬಣ್ಣವನ್ನು ನೋಡಿದರೆ ಮೊದಲೆಲ್ಲ ಇದನ್ನು ಮನೆಯಲ್ಲೇ ತಯಾರಿಸ್ತಿದ್ರು, ಅಂದರೆ ನೈಸರ್ಗಿಕವಾಗಿ ಮನೆಯಲ್ಲೇ ತಯಾರಿಸ್ತಿದ್ರು. ಉದಾಹರಣೆಗೆ ಹಳದಿ ಬಣ್ಣವನ್ನು ಅರಿಶಿನ, ಚೆಂಡು ಹೂವು, ಸೂರ್ಯಕಾಂತಿ ಹೂವಿನಿಂದ ತಯಾರಿಸಿದರೆ, ಕೆಂಪು ಬಣ್ಣವನ್ನು ಗುಲಾಬಿ ಎಸಳುಗಳು, ಬೀಟ್ರೂಟ್, ಶ್ರೀಗಂಧದ ಪುಡಿ, ದಾಳಿಂಬೆ ಇದರಿಂದ ತಯಾರಿಸ್ತಿದ್ರು. ಕಪ್ಪು ಬಣ್ಣವನ್ನು ನೆಲ್ಲಿಕಾಯಿ ಹುಡಿಯಿಂದ, ಕಂದು ಬಣ್ಣವನ್ನು ಚಹಾ ಎಲೆಗಳಿಂದ, ಹಸಿರು ಬಣ್ಣವನ್ನು ಪಾಲಕ್, ಮೆಹಂದಿ ಎಲೆಗಳಿಂದ, ಹೀಗೆ ವಿವಿಧ ಬಣ್ಣಗಳನ್ನು ಮನೆಯಲ್ಲೇ ನೈಸರ್ಗಿಕವಾಗಿ ತಯಾರಿಸ್ತಿದ್ರು. ಇನ್ನು ಹೋಲಿ ಹಬ್ಬದ ಹಿಂದಿರುವಂಥ ವೈಜ್ಞಾನಿಕ ಕಾರಣವನ್ನು ನಾವು ನೋಡಿದರೆ, ಹೋಲಿ ಹಬ್ಬವನ್ನು ಚಳಿಗಾಲ ಮುಗಿದು ವಸಂತ ಕಾಲ ಆರಂಭವಾಗುವಂಥ ಸಮಯದಲ್ಲಿ ಆಚರಿಸೋದು. ಸೊ ಈ ಸಮಯದಲ್ಲಿ ಹವಾಮಾನದಲ್ಲಿ ಆಗುವಂಥ ಬದಲಾವಣೆಯಿಂದ ನಮ್ಮ ಇಮ್ಯುನಿಟಿ ಕಡಿಮೆ ಆಗುವಂಥದ್ದು, ಇನ್ನು ಚರ್ಮ ಎಲ್ಲ ತುಂಬ ಡ್ರೈ ಆಗುವಂಥದ್ದೆಲ್ಲ ಆಗ್ತಿರ್ತದೆ. ಸೊ ಅಂಥ ಸಮಯದಲ್ಲಿ ಈ ನೈಸರ್ಗಿಕವಾಗಿ ತಯಾರಿಸಿದಂಥ ಈ ಅರಶಿನ, ಗುಲಾಬಿ ಎಸಳುಗಳು, ಶ್ರೀಗಂಧದ ಪುಡಿಯಿಂದ ತಯಾರಿಸಿದಂಥ ಬಣ್ಣವನ್ನು ನಾವು ಹಚ್ಚಿಕೊಂಡಾಗ ಇದೊಂದು ರೀತಿ ಚರ್ಮದ ಕಾಂತಿಗೆ ಅಥವಾ ಚರ್ಮದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗ್ತಿತ್ತು. ಸೈಕಲಾಜಿಕಲ್ ಆಸ್ಪೆಕ್ಟನ್ನು ನಾವು ನೋಡಿದರೆ, ಇವಾಗೆಲ್ಲ ನಾವು ನೋಡ್ತೇವೆ ಜನರಿಗೆ ಸ್ಟ್ರೆಸ್, ಎಂಗ್ಸೈಟಿ, ಡಿಪ್ರೆಷನ್, ಲೋನ್ಲಿನೆಸ್ ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಕಾಡ್ತಾ ಇದೆ. ಬಟ್ ಮೊದಲೆಲ್ಲ ಒಂದು ಹೋಲಿ ಆಚರಣೆ ಅಂತ ಹೇಳಿದರೆ ಇಡೀ ಊರಿಗೂರೇ ಸೇರಿ ಆಚರಿಸುವಂಥ ಹಬ್ಬ. ಪರಸ್ಪರ ಬಣ್ಣವನ್ನು ಹಚ್ತಾ, ಹಾಡ್ತಾ, ಕುಣಿತಾ, ತಿಂಡಿ ತಿನಿಸುಗಳನ್ನು ತಯಾರಿಸ್ತಾ ಹಬ್ಬವನ್ನು ಬಹಳ ಅದ್ಧೂರಿಯಾಗಿ ಆಚರಿಸ್ತಿದ್ರು. ಸೊ ಈ ಥರ ಜನರೆಲ್ಲ ಒಟ್ಟಾಗಿ ಸೇರುವಾಗ, ಸಂಭ್ರಮಾಚರಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಾಗ ಮನಸ್ಸು ತುಂಬ ಹಗುರಾಗ್ತಿತ್ತು, ನಾವು ಸಂತೋಷವಾಗಿರ್ತಿದ್ದೆವು. ಸೊ ನಾವು ಸಂತೋಷವಾಗಿದ್ದಾಗ ಈ ರೀತಿ ಯಾವ ಸೈಕಲಾಜಿಕಲ್ ಪ್ರಾಬ್ಲಮ್ಸ್ ಬರೋದಿಲ್ಲ. ಸೊ ಇವಾಗೇನು ನಾವು ಕಮ್ಯುನಿಟಿ ಥೆರಪಿ ಅಂತ ಹೇಳಿ ಮಾಡ್ತೇವೆ, ಅದನ್ನು ಆಗಿನ ಕಾಲದಲ್ಲಿ ಹೋಳಿ ಅನ್ನುವಂಥ ಹೆಸರಿನಲ್ಲಿ ಹಬ್ಬದ ರೀತಿಯಲ್ಲಿ ಆಚರಿಸ್ತಿದ್ರು. ಆದ್ದರಿಂದ ಹೋಲಿ ಹಬ್ಬ ಕೇವಲ ಬಣ್ಣವನ್ನು ಹಚ್ಚುವಂಥ ಹಬ್ಬ ಮಾತ್ರ ಅಲ್ಲ, ಇದು ಜನರ ಜೀವನದಲ್ಲಿ, ಜನರ ಮನಸ್ಸಿನಲ್ಲಿ ಬಣ್ಣವನ್ನು ತುಂಬುವಂಥ ಹಬ್ಬ.